ಸುನಿಲ್ ಫ್ಯಾನ್ಸ್ ಇದ್ದಾರೆ, ಕಮೆಂಟ್ ಮಾಡಿ. ಯಾರೆಲ್ಲ ಅಭಿಷೇಕ್ ಫ್ಯಾನ್ಸ್ ಇದ್ದಾರೆ ಕಮೆಂಟೇ ಮಾಡಬೇಡಿ. ಇನ್ಸ್ಟಾಗ್ರಾಮ್ ಅಲ್ಲಿ ರಿಕ್ವೆಸ್ಟ್ ಕಳಿಸಿ. ಯಾರೆಲ್ಲ ಆರ್ ಡಿ ಫ್ಯಾನ್ಸ್ ಇದ್ದಾರೆ ಎಲ್ಲ ಅನ್ಇನ್ಸ್ಟಾಲ್ ಮಾಡಿ. ಯಾರೆಲ್ಲ ಪಜ್ಜು ಫ್ಯಾನ್ಸ್ ಇದ್ದಾರೆ ಏನು ಮಾಡಬೇಡಿ, ಮಲಗಿ ಕಿಸ್ ಕೊಡಿ ಅಂತ. ಸರ್ಕಸ್ ಮಾಡೋದು ಆಂಟಿ ಪ್ರಜ್ವಲ್. ಚಿಕ್ಕವರಿಂದ ನಮಸ್ತೆ ಎಲ್ರಿಗೂ, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಬ್ರೇಕ್ ಟೈಮ್ ಮೀಟ್. ಸೊ ಇವಾಗ ನೀವು ಶಾಕ್ ಆಗಬೇಡಿ, ಯಾಕಪ್ಪ ಇವಳು ಕಾರಲ್ಲೇ ವ್ಲಾಗ್ ಸ್ಟಾರ್ಟ್ ಮಾಡಿದಾಳಂತ. ಸೊ ನನಗೆ ಇವತ್ತು ಎಲ್ಲಿಗೆ ಹೋಗ್ತಿದ್ದೇನೆ ಅಂತ ಸೀರಿಯಸ್ಲಿ ಗೊತ್ತಿಲ್ಲ. ಫ್ರೆಂಡ್ಸ್ ಹೇಳಿದ್ದಾರೆ ವ್ಲಾಗ್ ಸ್ಟಾರ್ಟ್ ಮಾಡು, ಒಂದು ಒಳ್ಳೆ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾ ಇದ್ದಾನೆ ಅಂತ. ನಾನು ಅರೌಂಡ್ ಒಂದು 20 ವರ್ಷದಿಂದ ಉಡುಪಿಯಲ್ಲಿದ್ದೇನೆ, ಆದರೂ ಆ ಪ್ಲೇಸ್ ನಾನು ನೋಡಲಿಲ್ಲ ಅಂತೆ. ನೋಡಬೇಕು ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ. ಆ ಪ್ಲೇಸಿಗೆ ಹೋದ್ಮೇಲೆ ನಾನು ಹೇಳ್ತೇನೆ ನಾನು ನಿಜವಾಗ್ಲೂ ಆ ಪ್ಲೇಸ್ ನೋಡಿದ್ದೇನೆ ಇಲ್ವ ಅಂತ. ಬಿಕಾಸ್ ಅದು ಸ್ವಲ್ಪ ಒಂಥರ ಹಿಡನ್ ಪ್ಲೇಸ್, ಜಾಸ್ತಿ ಜನ ಗೊತ್ತಿಲ್ಲ ಅಂತ ಫ್ರೆಂಡ್ಸ್ ಹೇಳಿದ್ದಾರೆ. ನನಗೆ ಈ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾ ಇರೋದು ಇವತ್ತು ಮಿಸ್ಟರ್ ಆಡಿ ಅವರು. ಅಲ್ಲ, ನಿಜ ಹೇಳು, ನಾನು 20 ವರ್ಷದಿಂದ ಇಲ್ಲಿದ್ದೇನೆ ಉಡುಪಿಯಲ್ಲಿ. ನೀನು ನೋಡ್ಲಿಕ್ಕೆ ಚಾನ್ಸ್ ಇಲ್ಲ. ಫೇವರೇಟ್ ಆಡಿಯನ್ಸ್ ಅವ್ರಿಗೆ ಹೇಳು, ನೋಡು ಒಂದ್ಸತಿ ನೋಡು, ಒಳ್ಳೆ ಒಂದ್ಸತಿ ಒಳ್ಳೆ ಪ್ಲೇಸ್. ಹೌದಾ? ಫ್ರೆಂಡ್ಸ್ ಅಲ್ಲ ಇಲ್ಲ, ಅವ್ರು ಬರ್ತಿದ್ದಾರೆ, ಇನ್ನೊಂದು ಗಾಡಿಯಲ್ಲಿ ಬರ್ತಿದ್ದಾರೆ. ಸೊ ಅವ್ರಿಗೆ ಹೇಳಿದೆ, ನಾವು ಮೊದಲೇ ಹೇಳಿದೆ, ನಾವು ಬರ್ಲಿಕ್ಕೆ ಹೇಳಿದ್ದೇನೆ. ಸೊ ಬರ್ತಿದ್ದಾರೆ. ಓಕೆ. ಸೊ ಈಗ ನಂದು ಫ್ರೆಂಡ್ಸ್ ಉಂಟಲ್ಲ, ನಾನಂದ್ರೆ ಸ್ವಲ್ಪ ಕೆಲಸ ಇತ್ತು ನನಗೆ ಮಧ್ಯಾಹ್ನ, ಅದಕ್ಕೆ ನಾನು ಕೆಲಸ ಮಾಡ್ತಿದ್ದೆ. ಇವರೆಲ್ಲ ನನ್ನನ್ನು ಬಿಟ್ಟು ಎಲ್ಲೋ ಹೋಗಿದ್ದಾರೆ ಆಯ್ತಾ. ಆ ಗ್ಯಾಪ್ ಅಲ್ಲಿ ಇವ್ರು ಪ್ಲಾನ್ ಮಾಡ್ಕೊಂಡಿದ್ದಾರೆ, ಇವತ್ತು ಇಲ್ಲಿ ಹೋಗುವ, ಇವತ್ತು ವ್ಲಾಗ್ ಮಾಡುವ, ಹಾಗೆ ಹೀಗೆ ಅಂತ. ಅಲ್ಲ, ಮೇನ್ ನನ್ನ ವ್ಲಾಗರ್ ಅನ್ನು ಬಿಟ್ಟು ಅವ್ರು ಹೇಗೆ ಡಿಸೈಡ್ ಮಾಡಿದ್ರು ಗೊತ್ತಿಲ್ಲ. 5 ನಿಮಿಷದಲ್ಲಿ ರೆಡಿಯಾಗಿ ಬಂದಿದ್ದಾನೆ. ಕಾಲ್ ಮಾಡಿದ್ದಾರೆ, ಬೇಗ ಬಾ, ನಿಂಗೊಂದು ಪ್ಲೇಸ್ ಉಂಟು, ಸಖತ್ ಉಂಟು, ನೀನ್ ವ್ಲಾಗ್ ಮಾಡಬೇಕು, ಆಡಿಯನ್ಸ್ಗೆ ತೋರಿಸ್ಬೇಕು ಅಂತ. 5 ನಿಮಿಷದಲ್ಲಿ ರೆಡಿಯಾಗಿ ಬಂದಿದ್ದಾನೆ. ನೋಡ್ಬೇಕು ಅಂತದೆಂತ ಉಂಟು ಪ್ಲೇಸ್ ಅಲ್ಲಿ ಅಂತ. ಇಲ್ಲ, ಸತ್ಯ ಒಳ್ಳೆ ಉಂಟು. ಬಟ್ ನನ್ನ ಪ್ರಕಾರ ಇದು ಲೊಕೇಶನ್ ಹೈಟ್ ಮಾಡೋದು ಒಳ್ಳೇದು. ಬಿಕಾಸ್ ಅರೆ ಲೊಕೇಶನ್ ಹೇಳ್ಬಾರ್ದಾ ಅಂದ್ರೆ ಫಸ್ಟ್ ಆಫ್ ಆಲ್ ಕಂಪ್ಲೇಂಟ್ಸ್ ತುಂಬಾ ಉಂಟಲ್ಲಿ. ಸೊ ಇಟ್ ಇಸ್ ಬೆಟರ್ ಟು ಹೈಟ್. ಓಕೆ, ಅಂದ್ರೆ ಏನ್ ಗೊತ್ತಾ ಇವ್ನು ಹೇಳ್ತಾ ಇರೋದಂದ್ರೆ ಅಫಿಷಿಯಲ್ ಆಗಿ ನಾವು ತೋರ್ಸ್ಲೂಬೇಕು, ಬಟ್ ಲೊಕೇಶನ್ ಹಾಕ್ಬಾರ್ದು ಆತರ. ಅಂದ್ರೆ ಬರೋರ್ ಬರ್ಲಿ, ಗೊತ್ತಿರೋರು ಹೆಂಗಾದ್ರು ಹುಡ್ಕೊಂಡ್ ಬರ್ಲಿ, ಬಟ್ ನಮ್ ಕಡೆಯಿಂದ ನಾವು ತೋರ್ಸಿದ್ದೇವೆ ಅಂತ ಗೊತ್ತಾಗೋದು ಬೇಡ ಅಂತ ಹೇಳ್ತೀನಿ. ಮಾಡೋದು ಬೇಡ, ಬಿಕಾಸ್ ಅವರೆಲ್ಲ ಕಂಪ್ಲೇಂಟ್ಸ್ ಹೇಳ್ತಾ ಇದ್ದಾರೆ, ಈ ತರ ಇಶ್ಯೂ ಆಗ್ತಾ ಉಂಟಲ್ಲಿ. ಅದು ಯಾಕೆ ಕಂಪ್ಲೇಂಟ್ ಹೇಳುದಂತ ಎಲ್ರಿಗೂ ಗೊತ್ತು. ನಾನು ಆಲ್ರೆಡಿ ಹೇಳಿದ್ದೇನೆ ಯಾಕೆ. ಒಂದ್ ಪ್ಲೇಸಿಗೆ ಹೋದಾಗ ನಾವು ಚೆನ್ನಾಗಿ ಇಟ್ಕೊಂಡ್ರೆ ಪ್ಲೇಸ್ ಅನ್ನು ಯಾರು ಕಂಪ್ಲೇಂಟ್ ಮಾಡುದಿಲ್ಲ, ಎಲ್ರಿಗೂ ಖುಷಿ ಆಗ್ತದೆ. ಓ, ತುಂಬಾ ಜನ ಬಂದು ನೋಡ್ತಿದ್ದಾರೆ, ನಮ್ಮ ಏರಿಯಾಸ್ ಗ್ರೋ ಆಗ್ತಾ ಉಂಟಂತ. ಎಲ್ಲಾದ್ರೂ ಇದೇ ತರ ಗಲೀಜೆಲ್ಲ ಮಾಡಿದ್ರೆ ಆಬ್ವಿಯಸ್ಲಿ ಯಾರಿಗಾದ್ರೂ ಸಿಟ್ಟು ಬಂದೇ ಬರ್ತದೆ. ಅದೊಂದೇ ಇಶ್ಯೂ, ಮತ್ತೆಂತ ಇಶ್ಯೂ ಇರುದಿಲ್ಲ. ಸುಮ್ಮನೆ ಹಾಳು ಮಾಡುದು ಒಂದು ಸೊ ನೋಡುವ ಎಂತ ಆಗ್ತದೆ ನೋಡುವ. ಲೊಕೇಶನ್ ಹಾಕ್ಲಿಕ್ಕೆ ಆದ್ರೆ ಹಾಕ್ತೇನೆ, ಇಲ್ಲದಿದ್ರೆ ಹಾಕುದಿಲ್ಲ. ಬಟ್ ನಿಮ್ಗಂತೂ ಪಕ್ಕ, ಈಗ ನಮ್ಗೆ ಹೆಂಗ ಒಬ್ರಿಂದ ಒಬ್ರು ಹೇಳಿ ಗೊತ್ತಾಗ್ತದೆ, ಅದೇ ತರ ನಿಮ್ಗೆ ಆ ಲೊಕೇಶನ್ ನೋಡಿದ್ಮೇಲೆ ನೀವು ನಿಮ್ ಫ್ರೆಂಡ್ಸ್ ಹತ್ರ ಕೇಳ್ತೀರಿ. ಈಗ ಆ ಪ್ಲೇಸ್ ಅಲ್ಲಿ ಯಾರೋ ಇರ್ತಾರೆ, ಅವ್ರ ಹತ್ರ ಕೇಳ್ತೀರಿ, ಅವ್ರು ಹೇಳ್ಕೊಡ್ತಾರೆ, ಅಷ್ಟೇ ಸಿಂಪಲ್. ನಾವು ಹಾಕದಿದ್ರು ನಿಮ್ಗೆ ಗೊತ್ತಾಗ್ತದೆ. ನಾವಂದ್ರೆ ಇವತ್ತು ನಾರ್ಮಲ್ ಆಗಿ ಅಂದ್ರೆ ಜಸ್ಟ್ ಒಂದು, ನನ್ಗಂತೂ ಇದು ಸೀರಿಯಸ್ಲಿ ಅನ್ಪ್ಲಾನ್ಡ್. ಮೊದ್ಲೇ ಹೇಳ್ತೇನೆ, ಇವ್ರು ಹೇಳಿದ್ರು ಈ ತರ ಪ್ಲೇಸ್ ಉಂಟು ಬಾ ನೋಡು ಅಂತ. ಸೊ ಹಾಗೆ ಒಂದು ವಿಡಿಯೋ ಆನ್ ಇಟ್ಕೊಂಡು ಹೋಗುದು, ನೋಡು ಎಂತ ಆಗ್ತದೆ ಗೊತ್ತಿಲ್ಲ ನಂಗೆ. ಇಲ್ಲ, ಸತ್ಯ ಪ್ಲೇಸ್ ತುಂಬಾ ಚಂದ, ತುಂಬಾ ಚಂದ. ಓಕೆ, ಓಫ್, ನಾವು ಒಂದು ಗಂಟೆ ಆಯ್ತಾ, 1 ಗಂಟೆಯಿಂದ ಕಾಯ್ತಾ ಇದ್ದೇವೆನಾ. ಇವರು ಈಗ ಬರ್ತೇವೆ, 5 ನಿಮಿಷ ಬರ್ತೇವೆ ಅಂತ ಹೇಳ್ತಿದ್ದಾರೆ. ಸೊ ನಾನಿವಾಗ ಆಲ್ರೆಡಿ ಪ್ಲೇಸಿಗೆ ಹೋಗೋ ದಾರಿಯಲ್ಲಿ ಕಾಯ್ತಾ ಇದ್ದೇನೆ. ಅವ್ರಿಗೆ ಹೇಳಿದ್ದೇನೆ ಲೈಕ್ ಇಲ್ಲಿ ಬನ್ನಿ ಅಂತ. ಬಾಯ್ಸ್ ಕೇರಳಕ್ಕೆ ಬಂದಾಗ ಆಗ್ತಾ ಉಂಟು. ಲೈಕ್ ಆ ಕಡೆ ಈ ಕಡೆ ಫುಲ್ ಕೊಕೊನಟ್ ಟ್ರೀ ಉಂಟಾಯ್ತಾ, ಒಂಥರ ಕ್ಯೂಟ್ ಉಂಟು ಪ್ಲೇಸ್. ವ್ಯೂ ಚಂದ ಉಂಟು. ಸೀರಿಯಸ್ಲಿ ನಾನು ಬಂದಿಲ್ಲ ಇಲ್ಲಿ. ಒಂಥರ ಇದು ಹಳ್ಳಿ ಅನ್ಸುತ್ತಲ್ಲ. ಇಂಟೀರಿಯರ್ ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ. ಸುನಿಲ್ ಅಣ್ಣ
How is the Josh? Hi sir. Sunil ಯಾವ ಪ್ಲೇಸ್? happy birthday. ಯಾರ್ದು ನಾನು ಬರ್ತ್ಡೇ ಅಲ್ಲ. ಪ್ಲೇಸ್ ನಂಗೆ ಸಹ ಗೊತ್ತಿಲ್ಲ ಗೈಸ್, ನನಗೆ ಸೀರಿಯಸ್ಲಿ ಸಖತ್ ದೂರ ಯಾರು ಸೇಲು ಒಡೆಲೆ ಸೋದ. ಪೊಯ್ ನಾನಿವಾಗ ಜಸ್ಟ್ ರೀಚ್ ಆಗಿದ್ದೇನೆ. ಫುಲ್ಲು ಸರ್ಪ್ರೈಸ್ ಪ್ಯಾಕ್ ಆಯ್ತಾ. ಇಲ್ಲಿ ಈ ಥರ ಪೆರಂಪಳ್ಳಿಯಲ್ಲಿ ಈ ಥರ ಪ್ಲೇಸ್ ಉಂಟಲ್ಲ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಯಪ್ಪ 1-2 ನಿಮಿಷ ನಾನು ಶಾಕಲ್ಲಿ ನಿಂತ್ಬಿಟ್ಟೆ, ಎಂತ ಈ ಥರ ಉಂಟು ಇಲ್ಲಿ ಅಂತ. ಸೂಪರ್ ಇದೆ ಇಲ್ಲಿ. ಹಾಂ, ನೀವೆಲ್ಲ ಫಸ್ಟ್ ಟೈಮ್ ಬರ್ತಿರೋದಾ ಇಲ್ಲಿಗೆ? ರಸೇಲ್ ಅವರೆಲ್ಲ ಇಲ್ಲಿ ಬಂದಿದ್ದಾರೆ. ಅವರ ಫ್ರೆಂಡ್ಸ್ ಹೇಳಿದ್ರು ನನಗೆ ಇಲ್ಲಿ ವಾಟ್ರಶೆ ಪ್ಲೇಸ್ ಉಂಟಂತ. ವಾವ್, ಸಖತ್ ಉಂಟು ಮಾರೆ. ಅಲ್ಲ, ನಮಗೆ ನಾಚಿಗೆ ಆಗ್ಬೇಕಾಯ್ತಾ? ಈ ಒಂದೆಷ್ಟು ವರ್ಷದಿಂದ ಇದ್ದೇವೆ, 25 ವರ್ಷದಿಂದ ಉಡುಪಿಯಲ್ಲಿ ಇದ್ರೆ ಸಹ ಇದೆಂತ ಗೊತ್ತಿತ್ತ ನಿಮಗೆ? ಗೊತ್ತಿರೋದಿಲ್ಲ. ನೋಡಿ ವೀಕ್ಷಕರೇ, ನೀವು ನಮ್ಮ ಚಾನೆಲ್ ನೋಡೋದ್ರಿಂದ ನಿಮ್ಗೆ ಎಷ್ಟೆಲ್ಲ ಅಡ್ವಾಂಟೇಜ್ ಉಂಟು ಅಲ್ಲ. ಒಳ್ಳೆ ಒಳ್ಳೆ ಹೊಸ ಹೊಸ ಪ್ಲೇಸ್ ತೋರಿಸ್ತಾ ಇದ್ದೇವೆ ನಿಮ್ಮ ಜೊತೆ. ನಾನು ಸಹ ಒಳ್ಳೊಳ್ಳೆ ಪ್ಲೇಸ್ ನೋಡ್ತಾ ಇದ್ದೆ. ಇದು ನಮ್ದು ಇಂದ್ರಾಳಿ ಟ್ರೈನ್ ಅಲ್ಲ, ಇಲ್ಲಿಂದಾನೆ ಹೋಗುದಲ್ಲ? ಹೌದೌದು. ವಾವ್, ನಾನಿಲ್ಲ ಕೊರಗಜ್ಜ ಇದಕ್ಕೆ ಬಂದದಂತ ಹೇಳ್ತಿದ್ದೆ. ಯಪ್ಪ, ಐ ಫೀಲ್ ಲೈಕ್ ಹೆವನ್ ಅಲ್ಲಿ ಇದ್ದಷ್ಟು ಫೀಲ್ ಆಗ್ತಾ ಉಂಟು. ನಿಜ ಹೆದ್ರಿಕೆ ಒಂಚೂರು ಆಗ್ತಾ ಉಂಟು ಎಲ್ಲಾದ್ರೂ ಟ್ರೈನ್ ಬಂದ್ಬಿಟ್ರೆ ಅಂತ. ಬಟ್ ಸೀರಿಯಸ್ಲಿ ಹೆವನ್ ಇದು ನಿಜ. ಪಜ್ಜು, ಅಮ್ಮ ನೋಡ್ತಾರೆ ವಿಡಿಯೋ, ನೋಡು ಸರ್ಕಸ್ ಮಾಡುದು ಆಂಟಿ ಪ್ರಜ್ವಲ್. ಫಸ್ಟ್ ಟೈಮ್ ಅಲ್ಲ? ಫಸ್ಟ್ ಟೈಮ್. ಎಂತ ಆಯ್ತು ಇದು ನೋಡಿ, ಎಂತ ಫೀಲ್ ಆಯ್ತು? ವಿಚಿತ್ರ ಸತ್ಯ ನನಗಂತೂ ಎಷ್ಟು ಖುಷಿ ಆಗ್ತಾ ಉಂಟಂದ್ರೆ ವೈಬಿಂಗ್. ಇದು ಆಲ್ ಥ್ಯಾಂಕ್ಸ್ ಟು ರಸಲ್ ಆ್ಯಂಡ್ ಹಿಸ್ ಫ್ರೆಂಡ್ಸ್. ಥ್ಯಾಂಕ್ ಯು. ರಸಲ್ ಆ್ಯಂಡ್ ಫ್ರೆಂಡ್ಸ್ ಪೆರಂಪಳ್ಳಿ. ಹೇಳಿ ಟ್ರೈನ್ ಬಂದ್ರೆ ಹಾರುದು. ನೀವೆಂತ, ನಿಮ್ಗೆ ಗೊತ್ತಿತ್ತ ಈ ಪ್ಲೇಸು? ಆಕ್ಚುಲಿ 6 years ಬ್ಯಾಕ್ ಇಂದ ಬಂದಿದ್ದಾರೆ. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು. ಸಖತ್ ಉಂಟು. ಸನ್ಸೆಟ್ ಚೆನ್ನಾಗಿ ಕಾಣುತ್ತೆ. ಹೌದು, ಸನ್ಸೆಟ್ ಅದೇ ಕಾಯ್ತಾ ಇದ್ದೇವೆ. ಟ್ರೈನ್ ಎಷ್ಟು ಗಂಟೆಗೆ ಅಂತ ಗೊತ್ತಾ? ಇಲ್ಲ ಅಲ್ಲ, ನೀವೇ ಈಗ ಹೇಳಿದ್ರೆ ನಾವೆಂತ ಹೇಳುದು, ಇಷ್ಟು ಟೈಮಿಂದ ಬರ್ತಿದ್ದೀರಿ. ಸೊ ಇವಾಗ ನಾವು 2 ವಿಷಯಕ್ಕೆ ವೇಟಿಂಗ್. ಒಂದು, ಟ್ರೈನ್ ಯಾವಾಗ ಬರ್ತದಂತ ಕಾಯ್ತಾ ಇದ್ದಾವೆ. ಇನ್ನೊಂದು ಬ್ಯೂಟಿಫುಲ್ ಸನ್ಸೆಟ್ ನೋಡಬೇಕು. ಇಲ್ಲಿ ನಿಂತ್ಕೊಂಡು ಸನ್ಸೆಟ್ ನೋಡಲಿಕ್ಕೆ ಸಖತ್ತಾಗಿರ್ತದಂತೆ. ಸೊ ಒಂದು ಸನ್ಸೆಟ್ಟಿಗೆ ಕಾಯ್ತಾ ಇದ್ದೇವೆ. ಇನ್ನೊಂದು ಟ್ರೈನ್ ಯಾವಾಗ ಬರ್ತದೆ ಗೊತ್ತಿಲ್ಲ, ಬಟ್ ಬರೋವರೆಗೆ ಇಲ್ಲೇ ನಿಂತ್ಕೊಂಡು ವೆಯ್ಟ್ ಮಾಡಿ ನೋಡೋದು. ನನಗೆ ಯಾರೋ ವೈಸ್ ಪರ್ಸನ್ ಹೇಳಿದ್ರು ಇದು ಜಾಸ್ತಿ ಜನ ಗೊತ್ತಿಲ್ಲ ಅಂತ. ಬಟ್ ಐ ಆಮ್ ರಾಂಗ್, ನನಗೆ ಗೊತ್ತಿರಲಿಲ್ಲ. ಬಿಕಾಸ್ ಎಂತ ಫುಲ್ ಅಲ್ಲಿಂದ ಅಲ್ಲಿವರೆಗೆ ಜನ ಇದ್ದಾರೆ. ಇದು ಐ ಡೋಂಟ್ ಥಿಂಕ್ ಸೊ ಯಾರಿಗೆ ಗೊತ್ತಿಲ್ಲ ಅಂತ. ಎಲ್ಲರಿಗೂ ಗೊತ್ತು, ಔಟ್ಸೈಡ್ ಅವರೇ ಜಾಸ್ತಿ ಬಂದಿದ್ದಾರೆ. ಅಲ್ಲ, ಎಂತ ಕತೆ ನಿಮ್ಮದು? ಹೋದಲ್ಲೆಲ್ಲ ಫೋಟೋಶೂಟ್. ಎಂತ ಫೋಟೋಶೂಟ್ ನಿಮ್ಮದು? ಹಾಂ, ಹೋದಲ್ಲೆಲ್ಲ ಫೋಟೋಶೂಟಾ? ಹುಡುಗಿಯರು ಬೇಕಾಗಿದ್ದಾರೆ. ಅರ್ಜೆಂಟ್ ಮಾಡಿರ್ಬೇಕಲ್ಲ, ಅರ್ಜೆಂಟ್. ಎಲ್ಲ ಮಾಡಿದ ಮಜ್ಜಾಗಿದೆ. ನೀ ಹಿಂದೆ ಬಾ ಮರೆಯ. ಗೂಡ್ಸ್ ಹತ್ತ ಒಂದು ಪ್ಯಾಸೆಂಜರ್.
ಗಾಳಿ ಮಾತ್ರ ಒಂದು ಬಂದಿದೆ. ಈ ಪ್ರಜ್ವಲ ನಾನು ಮುಂದೆ ನಿಲ್ತೇನೆ, ಹುಡುಕ್ತಿದ್ದೇನೆ ಹಿಂದೆ ಟ್ರೈನೊಟ್ಟಿಗೆಲ್ಲ ಆಟ ಆಡ್ಬಾರ್ದು ಅಲ್ಲಿ. ಆಗ ನಾನು ಆಚೆ ನಿಲ್ತೇನೆ, ಆ ಸೈಡ್ ಅಲ್ಲಿಗೆ. ಇವಾಗ ರಿವರ್ ಹತ್ರ ಹೋಗೋ, ಬನ್ನಿ ಬನ್ನಿ. ಥ್ಯಾಂಕ್ಸ್ ಟು ಆಲ್ ಮೈ ಪೆನಂಪಳ್ಳಿ ಫ್ರೆಂಡ್ಸ್, ಈ ಪ್ಲೇಸ್ ಸಜೆಸ್ಟ್ ಮಾಡಿದ್ದಕ್ಕೆ. ಬ್ಯೂಟಿಫುಲ್ ಆಗಿದೆ ಇದು, ನನಗಂತೂ ಇಷ್ಟ ಆಯಿತು. ಇಲ್ಲಿ ಫಿಶಿಂಗ್ ಎಲ್ಲ ಮಾಡ್ತಾರಂತೆ, ಬಟ್ ನಂಗೆ ಯಾರು ಸಹ ಫಿಶಿಂಗ್ ಮಾಡ್ತಿರೋದು ಕಾಣಿಸ್ತಿಲ್ಲ. ಇಲ್ಲ, ನೈಟ್ ಬರ್ತಾರೆ. ನೈಟಾ? ಈಗ ಬಂದಿದ್ದು ಒಳ್ಳೆ ಇತ್ತು. ಒಂದು ಮೀನಾದ್ರೂ ನಾನು ಟ್ರೈ ಮಾಡ್ತಿದ್ದೆ ಹಿಡಿಲಿಕ್ಕೆ ಗಾಳಕ್ಕೆ. ಇಲ್ಲಿ ಯಾರು ಸಹ ಇಲ್ಲ. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಇದು ನಮ್ಮ ಮನೆಗೆ ತುಂಬ ಹತ್ತಿರ ಇದೆ, ಆದರೂ ಇದ್ರ ಬಗ್ಗೆ ನನಗೆ ಗೊತ್ತಿರಲಿಲ್ಲ. ಸೊ ಇವತ್ತು ಲೈವ್ ಆಗಿ ನೋಡಿದೆ. ಸೂಪರ್ಬ್ ಇದೆ ಪ್ಲೇಸ್. ಅಂದರೆ ನಾನು ನಂದು ಸ್ನ್ಯಾಪ್ಚಾಟಲ್ಲಿ ಮತ್ತು ವಾಟ್ಸಪ್ಪಲ್ಲಿ ನನ್ನ ಫ್ರೆಂಡ್ಸ್ ಹಾಕ್ತಾಯಿದ್ರು, ಬಟ್ ಅದು ಇದೇ ಪ್ಲೇಸ್ ಅಂತ ಗೊತ್ತಿರಲಿಲ್ಲ. ಯಾವತ್ತೂ ನೋಡಿದಾಗ ಎನ್ಸ್ಕೊಳ್ಳೋದು ಚೆನ್ನಾಗಿದೆ ಪ್ಲೇಸು, ಟ್ರೈನ್ ಟ್ರ್ಯಾಕ್ ಇದೆ ಮತ್ತು ರಿವರ್ ಇದೆ, ಯಾವ ಪ್ಲೇಸ್ ಅಂತ ಯೋಚನೆ ಮಾಡ್ತಿದ್ದೆ. ಬಟ್ ಇವತ್ತು ಗೊತ್ತಾಯಿತು, ಲೈವ್ ಆಗಿ ಬಂದಿದ್ದೇನೆ. ಸಿಕ್ಕಾಪಟ್ಟೆ ಚೆಂದ ಇದೆ ಪ್ಲೇಸ್ ಅಂತೂ. ಸೊ ನಾನು ಇನ್ನೂ ಸ್ವಲ್ಪ ಎಂಜಾಯ್ ಮಾಡಬೇಕು. ಸನ್ಸೆಟ್ ಆಗೋದು ಕಾಯ್ತಾ ಇದ್ದಾನೆ. ಸೊ ಇದೊಂದು ಸಣ್ಣ ವಿಡಿಯೋ. ಐ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೇನೆ. ಈ ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಹಾಗೆ ನೀವಿನ್ನೂ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವೀಕ್ ಇನ್ನೂ ಒಂದು ಸೂಪರ್ಬ್ ಆಗಿರೋ ವಿಡಿಯೋ ಜೊತೆ ವಾಪಸ್ ಬರ್ತೇನೆ. ಅಲ್ಲಿವರೆಗೂ ಎಲ್ಲರೂ ಸೇಫ್ ಆಗಿರಿ. ಟೇಕ್ ಕೇರ್. ಬಾಯ್ ಬಾಯ್.